ಮನವಿ ಕೊಟ್ಟಿದ್ವಿ ನಮ್ ಡಿಸಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ ಹಿರೇಮಳಳಿ ಅಡವಿ ಒಳಗ ಒಂದ್ ನಾಲ್ಕ ಎಕರೆ ನಮ್ ಗೋಶಾಲಯಕ್ಕ ತಾವು ನಮ್ಗೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಶಾಸಕ ಮಾನ್ಯ ಶಾಸಕರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ನಾವು ಅನುಷ್ಠಾನಕ್ಕೆ ಕುಂದ್ರಕ್ಕಿಂತ ಪೂರ್ವದಾಗ ಆ ಶಾಸಕರ ಮನವಿ ಕೊಟ್ಟ ನಾವು ಅನುಷ್ಠಾನಕ್ಕೆ ಬಂದಿದ್ದೀವಿ. ಗೋ ಸೇವೆ ಬಹಳಷ್ಟು ಮುಖ್ಯ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಆ ಗೋವನ್ನ ಉಳಿಸತಕ್ಕಂತ ನಾವು ಕೆಲಸ ಮಾಡಬೇಕು. ಗೋ ನಾವು ಯಾರು ರಕ್ಷಣೆ ಮಾಡ್ತೀವಿ, ಹೆತ್ತ ತಾಯಿಗೆ ರಕ್ಷಣೆ ಮಾಡಲ್ಲ. ತಮ್ಮ ತಾಯಂದ್ರೆ ತಮಗೆಲ್ಲರಿಗೂ ಹಡದು ಬಿಸಾಕ್ಬಿಟ್ಟಿರ್ತಾಳ. ಆದ್ರ ನಾವೇನು ಮಾಡ್ತೀವ್ರಿ ಅಂದ್ರೆ ನಮ್ಗೆ ತಾಯಿನೂ ಹಾಲು ಕೊಟ್ಟಿರ್ತಾಳ, ಗೋಮಾತೇನೂ ಹಾಲು ಕೊಟ್ಟಿರ್ತಾಳ. ತಾಯಿ ಹಾಲು ಕೊಟ್ಟಾಳ ಅಂತೇಳಿ ಭಾಳ ಚಲೋ ನೋಡ್ತೀವಿ ತಾಯಿನ. ಆದ್ರೆ ಗೋಮಾತೆ ಹಾಲು ಕೊಡೋದು ನಿಂತು ನಿಂದಿರಿಸ್ತಕ್ಕಂಥ ತಕ್ಷಣ ನಾವು ಕಟ್ಗರಿ ಕೊಡ್ತೀವಿ. ಆ ಕಟ್ಗರಿ ಕೊಡ್ತಕ್ಕಂಥವ್ರು ಅದನ್ನ ಹೋಗಿ ಕಟ್ಗರ್ ಕಡೆ ತಿಂತಾರ. ಆದ್ರೆ ಕಡೆಯವರು ಕಟ್ಗರಲ್ಲ. ಸವಣೂರು ತಾಲೂಕಿನ ಶ್ರೀ ಸೇವಾಲಾಲ್ ಬಂಜಾರ ಗುರುಪೀಠದ ಶ್ರೀ ಕುಮಾರ ಮಹಾರಾಜ ಕೃಷ್ಣಾಪುರ ಗ್ರಾಮದಲ್ಲಿ ಜನ್ಮ ತಾಳಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಹಿಮಾಲಯ ಹಾಗೂ ವಿವಿಧ ಮೂಲೆಗಳಿಗೆ ವಿದ್ಯೆ ಕಲಿತು ಅನುಷ್ಠಾನವನ್ನು ಮಾಡಿರುವುದು ನಮ್ಮ ನಾಡಿನಲ್ಲಿ ಅಪರೂಪವಾದ ಸಂಗತಿಯಾಗಿದೆ. ಮುಂದೆ ಅವರು ತಮ್ಮ 7ನೇ ವಯಸ್ಸಿನಲ್ಲಿ ಇದ್ದಾಗ ಮನೆಯನ್ನು ಬಿಟ್ಟು ಹೊರಗೆ ಬಂದರು. ಕರ್ಜಗಿಯಲ್ಲಿ ಸಿದ್ಧ ಭಾವನ ನೇಪಾಳದ ಗುರುಗಳ ಆಶ್ರಯದಲ್ಲಿ ಬೆಳೆದರು. ಅವರು ಮನೆಯನ್ನು ಬಿಟ್ಟು ಹೊರಗೆ ಬಂದ ಕಾರಣ ಏನೆಂದರೆ ತಮ್ಮ ತಂದೆಯವರು ಬಹಳಷ್ಟು ಸಾರಾಯಿ ಕುಡಿಯುತ್ತಿದ್ದರಿಂದ ಇವರಿಗೆ ಬಹಳಷ್ಟು ನೋವಾಗಿ ಜೀವನದಲ್ಲಿ ಜಿಗುಪ್ಸೆಯನ್ನು ಕಂಡು ಒಂದು ನಿರ್ಧಾರಕ್ಕೆ ಬಂದರು. ರಾಜಕಾರಣಿಯಾಗಬೇಕು. ರಾಜಕಾರಣಿ ಆದರೆ ಸಾರಾಯಿಯನ್ನು ಮುಕ್ತ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಒಳ್ಳೆಯ ಸನ್ಯಾಸಿಯಾಗಿ ಈ ಸಾರಾಯಿ ಮುಕ್ತ ಮಾಡಲು ಸಾಧ್ಯವಿದೆ ಎಂದು ಅವತ್ತಿನಿಂದ ಮನೆಯನ್ನು ಬಿಟ್ಟು ಗಂಗೋತ್ರಿಗೆ ಹೋಗಿ ಯಾತೋನಿ ಬಾಬಾ ಗುರುಗಳನ್ನು ಭೇಟಿಯಾಗಿ ಅವರಿಂದ ದೀಕ್ಷೆಯನ್ನು ಪಡೆದುಕೊಂಡರು. ಮುಂದೆ ತಮ್ಮ 21ನೇ ವಯಸ್ಸಿನಲ್ಲಿ ಲೋಕ ಸಂಚಾರದಲ್ಲಿ ತೊಡಗಿಕೊಂಡರು. ತಾವು ಮಾಡುತ್ತಿರುವ ಶಿವಯೋಗ ಮತ್ತು ಹಠಯೋಗ ವಿದ್ಯೆಯಿಂದ ತಮ್ಮ ಅನುಷ್ಠಾನವನ್ನು ಪ್ರಾರಂಭಿಸಿದರು. ತಾವು ಈ ಹಿಂದೆ ಬ್ಯಾಡಗಿ ತಾಲೂಕಿನ ಗುಡ್ಡದ ಮಲ್ಲಾಪುರದಲ್ಲಿ 12 ದಿವಸ ಅನುಷ್ಠಾನವನ್ನು ಪ್ರಾರಂಭ ಮಾಡಿದರು. ಇದರಿಂದ ಭಕ್ತರು ಬಹಳಷ್ಟು ಆತಂಕಕ್ಕೆ ಒಳಗಾದಾಗ ಅನುಷ್ಠಾನವನ್ನು ಪೂರ್ಣಗೊಳಿಸಿದರು. ನಂತರ ತಾವು ತಮ್ಮ ಹುಟ್ಟೂರಾದಂತಹ ಸವಣೂರು ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿ ಭಕ್ತರಿಗೆ ಕಟ್ಟಪ್ಪಣೆಯನ್ನು ಮಾಡಿ ತಾವು 62 ದಿವಸ ಆಹಾರವಿಲ್ಲದೆ ನೀರಿಲ್ಲದೆ ಉಪವಾಸ ಅನುಷ್ಠಾನವನ್ನು ಮಾಡುತ್ತೇನೆ ಎಂದು ಭಕ್ತರಿಗೆ ಹೇಳಿ, ನಾನು ಅನುಷ್ಠಾನ ಮಾಡುವಾಗ ಕೋಣೆಯನ್ನು ಭದ್ರವಾಗಿ ಹಾಕಿ ನನ್ನನ್ನು 62 ದಿವಸ ಅನುಷ್ಠಾನ ಮುಗಿಯುವವರೆಗೂ ಯಾರು ಬಾಗಿಲನ್ನು ತೆಗೆಯಬಾರದು ಎಂದು ತಿಳಿಸಿದರು. ದುಡಿಬೇಕು. ಆ ಗೋ ರಕ್ಷಣೆ ಎಂದ ನಿಲ್ತತಿ, ಈ ಭಾರತ ದೇಶ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತದೆ ಅಂತ ಹೇಳಿ ನನ್ನ ಒಂದು ಭಾವ. ಅಜ್ಜರು, ತಾವು ಅನುಷ್ಠಾನ ಮಾಡಿದ್ರಲ್ಲ, ಎಷ್ಟು ದಿವಸ? 62 ದಿನ ನಾವು ಪ್ರಾರಂಭ ಮಾಡಿದ್ದು, ಕುಂತಿದ್ದು ಮತ್ತು ಬರೋದು ಎರಡು ಬಿಟ್ಟ 62 ದಿನ. ಅವನ್ ಎರಡು ಸೇರಿಸ್ಕೊಂಡ್ರ 64 ದಿನ ನಾವು ಅನುಷ್ಠಾನ ಮಾಡಿದ್ದು. 64 ದಿನ ಹೋದರ್ಷ ಗುಡ್ಡದ ಮಲ್ಲಾಪುರ ಬ್ಯಾಡಗಿ ತಾಲೂಕು ಗುಡ್ಡದ ಮಲ್ಲಾಪುರದಲ್ಲಿ 12 ದಿನ ಪ್ರಾರಂಭ ಮಾಡಿದ್ವಿ. ಈ ವರ್ಷ ಹೋದರ್ಷ ಭಕ್ತರು ಬಹಳ ಆತಂಕಕ್ಕೀಡಾದರು. ಹಂಗಾಗಿ ಈ ವರ್ಷ 62 ದಿನ ತಾವು ಯಾರು ಕೂಡ ತೆಗಿಬಾರ್ದು. ನಾವು ಸತ್ರು ಆಯ್ತು ಇದ್ರು ಆಯ್ತು, ತಾವು ಯಾರು ತೆಗೆದ್ರೆ ಅಂದ್ರ ನಾನು ಇಲ್ಲಿ ಇರೋದಿಲ್ಲ ಅಂತೇಳಿ ಭಕ್ತರಿಗೆಲ್ಲರಿಗೂ ಕಂಡೀಷನ್ ಹಾಕಿ ನಾವು ಒಳಗಡೆ ಹೋಗಿದ್ವಿ. ಭಕ್ತರು ಕೂಡ ಚಾಚು ತಪ್ಪದಂಗ ನಮ್ಮ ಮಾತನ್ನ ಪಾಲಿಸಿ ಅನುಷ್ಠಾನಕ್ಕೆ ಅನುವು ಮಾಡಿಕೊಟ್ರು. ಅನೇಕರು ಇಲ್ಲಿ ಎಲ್ಲರೂ ಅಷ್ಟ ಪ್ರೋತ್ಸಾಹದಲ್ಲೇ ಆ ಅನುಷ್ಠಾನವನ್ನು ಮಂಗಲಗೊಳಿಸಿದ್ರು. ಸಿರಟ್ಟಿ ನಮ್ಮ ಸಿರಹಟ್ಟಿ ಮಹಾಸನ್ನಿಧಿಯವರು ಬಂದು ಅನುಷ್ಠಾನ ಕರಳು ಪ್ರಸಾದಗಳನ್ನ ಅವರ ಕೊಟ್ಟರು. ನಮ್ಮ ವಿರಕ್ತ ಮಠದ ನಿಜಮಾನಂದ ಹತ್ತಿಮತ್ತರು ಮಹಾಸ್ವಾಮಿಗಳು ಬಂದಿದ್ರು. ಅಲ್ಲಿಂದ್ರ ನಮ್ಮ ಹೂವಿನ ಸಿಗ್ಲಿ ಚೆನ್ನವೀರ ಮಹಾಸ್ವಾಮಿಗಳು ಬಂದಿದ್ರು. ಅಲ್ಲಿಂದ್ರ ನಮ್ಮ ಕೊಪ್ಪಳದವರು ಗೋಶಾಯಿ ಮಹಾರಾಜರು ಬಂದಿದ್ರು. ಹುಬ್ಬಳ್ಳಿ ಸ್ವಾಮಿಗಳು ಬಂದಿದ್ರು. ಒಟ್ಟು ಒಂದು 5 ಸ್ವಾಮಿಗಳು ಬಂದಿದ್ರು. ಗುಡ್ಡದ ಮಲ್ಲಾಪುರ ಜರ್ ಬರ್ಬೇಕಾಗಿತ್ತು, ಏನೋ ಒಂದು ಧರ್ಮಾಧಿಕಾರಿಗಳು ಒಂದು ಸ್ವಲ್ಪ ಇದಾಗಿರೋದ್ರಿಂದ. ಅಜ್ಜೋರ, ನೀವು 62 ದಿನ ಇದು ಅನುಷ್ಠಾನ ಮಾಡಿದ್ರಲ್ಲ, ನಿಮಗೆ ಯಾವ ಥರ? ಹಾಂ, ನಮ್ಗೆ 62 ದಿನದಲ್ಲೇ ಒಂದು ತಿಂಗಳ ನಮಗೆ ಸ್ವಲ್ಪ ಪ್ರಜ್ಞೆ ಇದೆ. ಒಂದು ತಿಂಗಳ ಪೂರ್ತಿ ಪ್ರಜ್ಞೆ ಇದೆ. ನಿಧಾನವಾಗಿ ತಾವು ಹೆಂಗೆ ನಿಷೇಧಾಗ ಹೋಗ್ತೀರಿ ಹಂಗ ನಿಷೇಧೊಳಗೆ ಹೋದಂಗೆ ಮಾಡಿ ಹಂಗೆ ಸ್ವಲ್ಪ ಹೇಳ್ತಿದ್ದೆ ಕುಂದಿರ್ತಿದ್ದೆ. ಅಲ್ಲಿಂದ್ರ ಒಂದು ತಿಂಗಳಿಂದ ನನಗೆ ಯಾವುದೂ ನೆನಪಿಲ್ಲ. ನಾನು ಏನು ಮಾಡಂತೀನಿ ಎಲ್ಲಿ ಅದಿನನ್ನೋದು ಕೂಡ ನನಗೆ ನೆನಪಿಲ್ಲ. ಆನಂತರ ನನಗೆ ಎಬಸ್ಕೊಂಬಂದ ನಂತರ ನಾನು ಇಲ್ಲೆಲ್ಲ ನನ್ನ ಭಕ್ತರು ಕೂಡ ಜಗಳ ಮಾಡಿದ್ದೀನಿ. ಒಂದೇ ತಿಂಗಳಕ್ಕೆ ನನಗೆ ಯಾಕೆ ಎಬ್ಸಿದ್ರು ತಾವು?
ಕ್ಯಾಲೆಂಡರ್ ನೋಡಿದ ನಂತರ ನಂದು ಎರಡು ತಿಂಗಳ ಅನುಷ್ಠಾನ ಸಂಪೂರ್ಣ ಆಗೈತೆ ಅಂತ ಹೇಳಿ ಖುಷಿ ಆಗ್ತದೆ. ಏಕಾಕೃತಿ ಒಳಗೆ ಭಗವಂತನ ಜ್ಞಾನದೊಳಗೆ ಮಗ್ನ ಆಗಿ ನಾನು ಏನಾಗಿ ಲಿಂಗ ಪೂಜೆ ಒಳಗೆ ನೀವು ಇಷ್ಟು ಲಿಂಗ ಪೂಜೆ ಒಂದು ತಿಂಗಳ ಪೂರ್ತಿ ಮಾಡ್ಕೊಂಡಿದ್ದೀನಿ. ಇಷ್ಟು ಲಿಂಗ ಪೂಜೆ ಒಂದು ದಿನಕ್ಕೆ ನಾಲ್ಕು ಹೊತ್ತು ಮಾಡ್ಕೊಂಡಿದ್ದೀನಿ. ಬಟ್ ಇವು ಉಳ್ಕಿವು ಬಹಳಷ್ಟು ಅದಾವು ಸಂದರ್ಭಗಳ ಒಳಗೆ ಏನಾಗಿದವ. ಆದ್ರೆ ನಾವು ಹೇಳಬಾರ್ದು, ನೀವು ಕೇಳಬಾರ್ದು. ಇದೇ ರೀತಿ ಅವರು 67 ದಿವಸವನ್ನು ಸಂಪೂರ್ಣವಾಗಿ ಅನುಷ್ಠಾನವನ್ನು ಯಶಸ್ವಿಗೊಳಿಸಿದ್ದೇವೆ ಎಂದು ಹೇಳಿದರು. ಹಾಗೆಯೇ ಅನುಷ್ಠಾನವನ್ನು ಮುಕ್ತಾಯದ ಸಂದರ್ಭದಲ್ಲಿ ಶಿರಹಟ್ಟಿ ಫಕೀರ ಸಿದ್ದರಾಮ ಮಹಾಶಿವಯೋಗಿಗಳು ಬಂದು ಅನುಷ್ಠಾನ ಮಾಡುತ್ತಿದ್ದ ಗುರುಗಳಿಗೆ ಕರಳು ಪ್ರಸಾದವನ್ನು ನೀಡಿ ಆಶೀರ್ವದಿಸಿದರು. ಹಾಗೂ ಹತ್ತಿಮತ್ತೂರಿನ ವಿರಕ್ತ ಮಠದ ಸ್ವಾಮೀಜಿಗಳು, ಹೂವಿನ ಶಿಗ್ಲಿ ಮಹಾಸ್ವಾಮೀಜಿಗಳು ಹಾಗೂ ಹಾವೇರಿಯ ಮಹಾಸ್ವಾಮೀಜಿಗಳು ಅನುಷ್ಠಾನ ಮುಗಿದ ನಂತರ ಅನುಷ್ಠಾನ ಮುಗಿಯುವ ಸಂದರ್ಭದಲ್ಲಿ ಆಶೀರ್ವಾದ ನೀಡಿದರು. ಅನುಷ್ಠಾನವು ಮಾಡುತ್ತಿರುವ ಉದ್ದೇಶವನ್ನು ಕೇಳಿದಾಗ ಅವರು ಹೀಗೆಂದು ಹೇಳಿದರು. ಮುಂದಿನ ವರ್ಷ 4 ಎಕರೆ ಹಿರೇಮರಳಿ ಹಳ್ಳಿ ಅಡವಿಯಲ್ಲಿ ಗೋಶಾಲೆಯನ್ನು ಆಗಿ ಪ್ರಾರಂಭಿಸಬೇಕೆಂದು ಈಗಾಗಲೇ ಕ್ಷೇತ್ರದ ಶಾಸಕರಾದಂತಹ ನೆಹರು ಚ ಓಲೇಕಾರ್ ಅವರಿಗೆ ಮನವಿ ಮಾಡಿದ್ದೇವೆ ಎಂದು ತಿಳಿಸಿದರು. ಇದರಿಂದ ತಾವು ಮುಂದೆ ಅನಾಥಾಶ್ರಮ ಹಾಗೂ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಸಾರಾಯಿ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕೆನ್ನುವ ಅವರ ಉದ್ದೇಶವನ್ನು ತಿಳಿಸಿದರು. ಇಲ್ಲ, ನಮ್ಮ ಗದಗ ಇದರಲ್ಲಿ ಕಕ್ಕದ ಗುಡ್ಡ ಇತ್ತು. ಈ ಕೊರೋನಾ ಇರೋದ್ರಲ್ಲಿ ಮಠದಲ್ಲೇ ಆಚರಿಸಬೇಕು ಅನ್ನೋದು ನಮ್ದೊಂದು. ನಾನು 3 ಅನುಷ್ಠಾನ ಇಲ್ಲಿ ಮಾಡಿದ್ದು. ಆದಷ್ಟು ನಾನು ಹಿಮಾಚಲ ಪ್ರದೇಶ, ಇಲ್ಲಿ ಏನಾಗ್ತಾ ಇದ್ರೆ ಅಂದ್ರ ಅನುಷ್ಠಾನ ಮಾಡಿದ್ರ ಇವತ್ತ ಹಿಂದೂ ಧಾರ್ಮಿಕ ಸ್ಥಳಕ್ಕೆ ಇವೆಲ್ಲ ಮೀಡಿಯಾಗಳು ಬಂದಿದಾವಲ್ಲ, ಏನೋ ಕುಗ್ಗಿಸ್ತಾ ಇದಾವ ಇವನು. ಈ ಈ ಇದು ಈ ಕೆಲಸವನ್ನ ಕುಗ್ಗಿಸ್ತಾ ಇದಾವ. ಯಾಕೆ ಕುಗ್ಗಿಸ್ತಾ ಇದಾವ ಅಂದ್ರ ಅನೇಕ ಋಷಿಮುನಿಗಳು ಅದಾರ, ಬಹಳಷ್ಟು ಋಷಿಮುನಿಗಳು ಅದಾರ. ಅದರಲ್ಲಿ ಏನ್ ಮಾಡ್ತಾ ಇದಾರ ಅಂದ್ರ ಅದು ಇದು ಅಂತೇಳಿ ಬೇರೆ ಬೇರೆ ಒಂದು ಸಂದೇಶಗಳು ಹೋಗ್ತಾ ಐತಿ. ಪ್ರಾಮಾಣಿಕತೆಯಲ್ಲಿ ಇದ್ದವರಿಗೂ ಕೂಡ ಒಂದು ಕೆಟ್ಟ ಹೆಸರು. ನಾವು ಅನುಷ್ಠಾನ ಮಾಡಿದ್ರ ಹೇಳಿ ಹೋಗಿದ್ದೆ ನಾ, ತಾವೆಲ್ಲ ಭಕ್ತರು ನೀವ್ ಏನ್ ಚೆಕ್ ಮಾಡ್ಬೇಕನ್ನಿಸ್ತ ಕ್ಯಾಮ್ರಾ ಹಿಡಿಸಿದ್ವಿ ರೀ, ಇವೆಲ್ಲ ರೂಮ್ ಕ್ಯಾಮ್ರಾ ಹಿಡಿಸಿ ಇಲ್ಲಿ ಏನು ಕೂಡ ತಾವೆಲ್ಲ ಇದ ಮಾಡ್ಕೊಂಡು ರೆಕಾರ್ಡಿಂಗ್ ಆಗಿದೆ, ನಮ್ ಕ್ಯಾಮ್ರಾದೊಳಗಿದೆ. ಇಲ್ಲೆಲ್ಲ ಕ್ಯಾಮ್ರಾ ಹಿಡಿಸಿ ನಾವು ಒಳಗೆ ಹೋಗಿದ್ವಿ. ಬಟ್ ಈ ಭಾಳ ನಮ್ ಕರ್ನಾಟಕದಲ್ಲಿ ಅನುಷ್ಠಾನ ಮಾಡ್ಬೇಕನ್ನೋದು ನಮ್ಮ ಬಹಳಷ್ಟು ಆಸೆ. ಇಷ್ಟ ಏಕಾಗ್ರತೆ ಜಾಗ ಇದು. ಮತ್ತ ಈಗ ಮುಂದ 2002 ಕುಂಭಮೇಳ ಇದೆ, ಎಲ್ಲಿ ಹರಿದ್ವಾರ ಇದೆ, ಮತ್ತ ಕುಂಭಕ್ಕೆ ಹೋಗ್ಬೇಕಾಗ್ತದೆ. ಇವಟೆ ನಮ್ದು ಅಮರನಾಥದೊಳಗೆ ಅನುಷ್ಠಾನ, ಮುಂದ್ ವರ್ಷ ಅಮರನಾಥದೊಳಗೆ ಅನುಷ್ಠಾನ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರಕ್ ಪ್ರಾರಂಭ ಮಾಡಬೇಕಂತ ನಮ್ಮ. ಇಲ್ಲಿಂದ ಅಮರನಾಥ್ ಹೋಗಿದ್ರಿ ಸರ್? ಹೌದು, ಬಹಳಷ್ಟು ಅಮರನಾಥ್ 3 ಯಾತ್ರೆ ನಮ್ದು. ಅಲ್ಲಿಂದ ಪೆಡಲ್ ಯಾತ್ರೆ ಹೋಗ್ತಿದ್ರು? ಇಲ್ಲ, ನಾವು ಪಾದಯಾತ್ರೆನ ಹೋಗೋದು. ಶೇಷನಾಗ ಅದು ಹೆವಿ, ಬಾಳ ಹೆವಿ, ಬಾಳ ನಡಿಯೋದು, ಬಾಳ ದೂರ. ಇನ್ನೊಂದು ದಾರಿ ಐತಲ್ರಿ, ಅದು ಬಾಳ ಸನೇಪ, ಆದ್ರ ಬಾಳ ಡೇಂಜರ್ ಅದು ದಾರಿ. ಲಂಗರ್ ಇರ್ತಾವ ಮಧ್ಯೆ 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 ಲಂಗರ್ ಇರ್ತಾವ. ಆ ಲಂಗರ್ ಒಳಗ ಊಟದ ವ್ಯವಸ್ಥೆ ಇರ್ತತಿ, ಉಡಾಕ್ ಬಟ್ಟೆ ವ್ಯವಸ್ಥೆ ಇರ್ತತಿ. ಪ್ರತಿಯೊಬ್ಬ ಮನುಷ್ಯನಿಗೆ ಏನು ಬೇಕು ಗೌರ್ಮೆಂಟ್ ಅಷ್ಟು ಸೌಲಭ್ಯಗಳನ್ನ ಮಾಡಿದೆ. ಈ ಸಂದರ್ಭದಲ್ಲಿ ಸವಣೂರು ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಪರಶುರಾಮ್ ಇಳಿಗೇರ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ರೈತ ಘಟಕದ ಅಧ್ಯಕ್ಷರಾದಂತಹ ರಾಮಣ್ಣ ಅಗಸರ್ ಹಾಗೂ ಪದಾಧಿಕಾರಿಗಳು ಗುರುಗಳನ್ನು ಭೇಟಿಯಾಗಿ ಅವರಿಗೆ ಸನ್ಮಾನಿಸಿದರು. ಗಂಗಪ್ಪ ಹರಿಜನ್, C9 News, ಕನ್ನಡ, ಸವಣೂರು.